ನಮಸ್ಕಾರ ವೀಕ್ಷಕರೇ, ಇದು ಕರ್ನಾಟಕ ಸೂಪರ್ ಫಾಸ್ಟ್ ನ್ಯೂಸ್ ಚಾನೆಲ್. ನಾನು ನಿಮ್ಮ ನಾವಿನಿ ಹುಲಿಕೆರೆ. ಇದೀಗ ಹೆಡ್ಲೈನ್ಸ್. ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಆಹಾರ ಕಿಟ್ ವಿತರಣೆ ಮಾಡಿ ಮಾನವೀಯತೆ ಮೆರೆದ ಸಿದ್ದಪ್ಪ ಮರಿಮಾಯಿ. ಕಳೆದ ಒಂದು ತಿಂಗಳಿಂದ ಲಾಕ್ಡೌನ್ ಜಾರಿಯಾದಾಗಿನಿಂದಲೂ ಜನರಿಗೆ ಯಾವುದೇ ಕೆಲಸವಿಲ್ಲದೆ ಮನೆಯಲ್ಲಿ ಇದ್ದು ರೋಗ ನಿಯಂತ್ರಣ ಮಾಡುವಲ್ಲಿ ತಮ್ಮನ್ನು ತಾವು ದಿಗ್ಬಂಧನ ಮಾಡಿಕೊಂಡು ಸರ್ಕಾರದ ಆದೇಶ ಪಾಲನೆ ಮಾಡಿ ಮನೆಯಲ್ಲಿದ್ದರೂ ಇದನ್ನು ಅರಿತು ಬಡ ಕುಟುಂಬಗಳಿಗೆ ಆಹಾರ ಕಿಟ್ ವಿತರಣೆ ಮಾಡಲು ಮುಂದಾದ ಸಿದ್ದಪ್ಪ ಮರಿಮಾಯಿ. ನಾಗರಮುನ್ನೋಳಿ ಗ್ರಾಮದಲ್ಲಿ 1,000 ಜನರಿಗೆ ಆಹಾರ ಕಿಟ್ ವಿತರಣೆ ಮಾಡಿ ಇನ್ನು ಮುಂಬರುವ ದಿನಗಳಲ್ಲಿ ಮತ್ತೆ ಜನರಿಗೆ ನೆರವಾಗುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ಸಾಗರ್ ಇಟಿ, ವಿನಾಯಕ್ ಕುಂಬಾರ್, ಸಿದ್ದಪ್ಪ ಇಟಿ, ರಾಜು ಕುಂಬಾರ್, ಮಲ್ಲಿಕಾರ್ಜುನ್ ಆಲೂರೆ, ಶಿವಣ್ಣ ಮನ್ಗೋಳೆ, ಮಾರುತಿ ವೀರಪ್ಪ ನಾಗರಾಳೆ, ಸಿವು ಮರಿಮಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕೋವಿಡ್ ಸಾಂಕ್ರಾಮಿಕ ರೋಗದ ಅಂಗವಾಗಿ ಇವತ್ತು ನಮ್ಮ ನಾಗರಮುನ್ನೋಳಿಯ ಎಲ್ಲ ಬಡ ವರ್ಗದ ಜನರು ಕೂಲಿ ಕಾರ್ಮಿಕರು ಹೆಚ್ಚಾಗಿರುವುದರಿಂದ ಈ ಒಂದು ಲಾಕ್ಡೌನ್ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಅಥವಾ ಏನು ದಿನಸಿ ವಸ್ತು ಯಾವುದೇ ಇದರಿಂದ ಸಿಗುತ್ತಿಲ್ಲ. ಅದು ಆದ ಕಾರಣ ನಮ್ಮ ಊರಿನ ಯುವಕರಾದ ರಾಜಣ್ಣ ಕುಂಬಾರ್ ಹಾಗೂ ಅಭಿಮಾನಿ ಬಳಗದಿಂದ ಈ ಒಂದು ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ವಸಿಷ್ಠ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂಥ ನಮ್ಮ ಯಾವತ್ತು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿದ್ದಪ್ಪನ ಮನೆಯವರಿಗೆ ನಮ್ಮ ಯುವಕ ಬಳಗದಿಂದ ಆರ್ಥಿಕ ಸ್ವಾಗತವನ್ನು ಕೋರಿದೆ. ಅದೇ ರೀತಿ ಈ ಒಂದು ಕಿಟ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ರಾಜಣ್ಣ ಕುಂಬಾರ್ ಅವರು ಸಹಿತ ನಮ್ಮ ಯುವಕ ಮಂತ್ರದಿಂದ ಆರ್ಥಿಕವಾದ ಸ್ವಾಗತ. ಅದೇ ರೀತಿ